ಹಲೋ ಹಾಯ್ ನಮಸ್ತೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಸಿಂಪಲ್ ಗೃಹಿಣಿಯಿಂದ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಕೆಮ್ಮಾದರೆ ಯಾವ ರೀತಿ ಮನೆ ಮದ್ದುಗಳನ್ನು ಬಳಸಿ ಹುಷಾರು ಮಾಡ್ಕೋಬಹುದು. ಆಸ್ಪತ್ರೆಗೆ ಹೋಗಿ ಇವಾಗ ಮೆಡಿಸಿನ್ ಹಾಕಿದ್ರು ಎಷ್ಟೋ ಜನ ಮಕ್ಳಿಗೆ ಸೆಟ್ ಆಗಲ್ಲ, ಅದು ಬೇರೆ ರೀತಿ ಕನ್ವರ್ಟ್ ಆಗಿ ನ್ಯೂಮೋನಿಯಲ್ಲಾಗಿ ನಿಮ್ಗೆ ಗೊತ್ತಿರೋಂಗೆ ನನ್ನ ದೊಡ್ಡ ಮಗನಿಗೆ ನಾನು ಹೇಳ್ತಾ ಇರ್ತೀನಿ, ಆಗಾಗ ಚಿನ್ಮಯನಿಗೆ ಕೆಮ್ಮಿಂದ ನಾವು ತುಂಬ ಸಫರ್ ಪಟ್ಟಿದ್ದೀವಿ. ಕೆಮ್ಮು, ನೆಗಡಿ, ಈ ಕಫ, ಈ ಗೊರ ಸ್ನೀಸಿಂಗ್ ಆಗೋದು, ಅದರಿಂದ ಅವನು ನ್ಯೂಮೋನಿಯಾಗಿ ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀವಿ ನಾವು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಯಾರಿಗೂ ಆ ರೀತಿ ಆಗದೆ ಇರಲಿ, ಹೆಲ್ಪ್ ಆಗಲಿ, ಅಂದರೆ ಕೆಮ್ಮಿಂದ ನರಳೋ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಇವಾಗಲೂ ಅಷ್ಟೇ ಅವನಿಗೆ ಏನಾದರೂ ಕೆಮ್ಮಾದರೆ ನಾನು ಖಂಡಿತವಾಗ್ಲೂ ಯಾವುದೇ ರೀತಿ ಮೆಡಿಸಿನ್ ಹಾಕಲ್ಲ, ಮನೆ ಮದ್ದುಗಳನ್ನೇ ಬಳಸಿ ನಾನು ಅವನಿಗೆ ಕೆಮ್ಮನ್ನು ಹುಷಾರು ಮಾಡ್ಕೋತೀನಿ. ಯೋಹಿತನಿಗೂ ಅಷ್ಟೇ. ಸೊ ಮಕ್ಕಳಿರೋರು ದಯವಿಟ್ಟು ಈ ವಿಡಿಯೋನ ನೋಡಿ, ಮತ್ತು ಆದಷ್ಟು ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋನ ಮಾಡ್ತಿರ್ತೀನಿ. ಯಾವುದ್ಯಾವುದೋ ಪೌಡ್ರ್ ಕ್ರೀಮ್ ಹಾಕ್ಕೊಳ್ಳೋ ವಿಡಿಯೋಗೆಲ್ಲ ಲೈಕ್ ಮಾಡ್ತೀರಾ, ಈ ರೀತಿ ವೀಡಿಯೋಸ್ಗೆ ನೀವು ಖಂಡಿತವಾಗ್ಲೂ ಲೈಕ್ ಮಾಡಲೇಬೇಕು. ಮಾಡಿದ್ರಾ? ಓಕೆ, ಥ್ಯಾಂಕ್ ಯು ಸೋ ಮಚ್. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಯಾಕಂದರೆ ನಾನು ಮುಂದೆ ಹಾಕುವಂಥ ಇನ್ಫಾರ್ಮೇಟಿವ್ ವೀಡಿಯೋಸ್ ಆಗಲಿ, ಮಕ್ಕಳ ರಿಲೇಟೆಡು, ತಾಯಿರಿಗೆ ಹೆಲ್ಪ್ ಆಗೋ ರೀತಿ ಬಹಳಷ್ಟು ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಬೆಲ್ ಬಟನ್ ಒತ್ತಬೇಕು, ಆಗಲೇ ನಿಮಗೆ ಗೊತ್ತಾಗೋದು ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ಮೆಸೇಜ್ ರೀತಿ ಬರುತ್ತೆ. ಸೊ ಆಗ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಆಯಿತಾ? ಸಬ್ಸ್ಕ್ರೈಬ್ ಆಯಿತು, ಲೈಕ್ ಆಯಿತು, ಬನ್ನಿ ಹಾಗಿದ್ರೆ ಕಂಟಿನ್ಯೂ ಮಾಡೋಣ. ಯಾವ ರೀತಿ ಮನೆಮದ್ದುಗಳನ್ನು ಮಾಡಬಹುದು. ಈಗ 5 ಮಂತ್ಸ್ 5 ತಿಂಗಳು ಕಂಪ್ಲೀಟ್ ಆದಂಥ ಮಕ್ಕಳಿಗೂ ಕೂಡ ಇದನ್ನು ಈ ರೀತಿ ಟ್ರೈ ಮಾಡಬಹುದು. ನಾನು ಯೋಹಿತನಿಗೆ ಹಾಕಿದ್ದೀನಿ. ಅವನಿಗೆ ನಿಜವಾಗ್ಲೂ ನನ್ನ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ ನೋಡಿ. ಒಂದು ವಿಡಿಯೋ ಅಂದರೆ ನಾನು ಯಾಕೆ ಇಷ್ಟು ದಿನದಿಂದ ಯೂಟ್ಯೂಬ್ ವೀಡಿಯೋಸ್ ಮಾಡಿಲ್ಲ, ನಾನು ಯಾಕೆ ಇಷ್ಟು ದಿನದಿಂದ ವೀಡಿಯೋಸ್ ಮಾಡಿಲ್ಲ, ಅದರಲ್ಲಿ ಅವನಿಗೆ ಔಷಧಿನ ಹಾಕಿ ಕೂಡ ತೋರಿಸಿದ್ದೀನಿ. ತುಂಬ ಎಫೆಕ್ಟಿವ್ ರೆಮಿಡಿ ಮತ್ತು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದಷ್ಟು ಬೇಗ ಮಕ್ಕಳು ಹುಷಾರಾಗ್ತಾರೆ, ಸೈಡ್ ಎಫೆಕ್ಟ್ ಇಲ್ಲ, ಕಫ ಎಲ್ಲ ಬಂದುಬಿಡುತ್ತೆ. ಸೊ ನೋಡ್ಕೊಂಬನ್ನಿ ಯಾವ್ಯಾವ ರೀತಿ ರೆಮಿಡಿ ಮಾಡ್ಬೋದು, ಎಷ್ಟು ವರ್ಷದಿಂದ ಎಷ್ಟು ವರ್ಷದ ಮಕ್ಕಳಿಗೆ, ಎಷ್ಟು ತಿಂಗಳಿಂದ ಎಷ್ಟು ತಿಂಗಳು ಮಕ್ಕಳಿಗೆ ಯೂಸ್ ಮಾಡಬಹುದು ಇದನ್ನು ಅಂತ ತೋರಿಸ್ತೀನಿ. ಹೇಗೆ ಮಾಡೋದು ಅಂತ ನೋಡಿಕೊಂಡು ಬನ್ನಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ದೀನಿ. ಸೊ ಅದಕ್ಕೆ ನಿಮಗೆ ಇಲ್ಲಿ ಒಂದು ರೀತಿ ಕಲ್ಲು ಗಲೀಜಾಗಿ ಆ ರೀತಿ ಕಾಣಿಸ್ತಿರಬಹುದು. ಬಟ್ ಆದರೆ ಇದು ನೀಟಾಗಿ ತೊಳೆದಿದೆ. ಈ ರೀತಿ ಒಂದು ನೀಟಾಗಿರೋದು ಕಲ್ಲು ಅಥವಾ ಏನಾದ್ರು ತೊಗೊಂಡು ತೊಳೆದು ಇಟ್ಕೊಳ್ಳಿ. ಮತ್ತು ಇದ್ರ ಮೇಲೆ ನಾನು ಯಾವ ರೀತಿ ಈಗ ಒಂದು 5 ತಿಂಗಳು 6 ತಿಂಗಳು ಮಕ್ಕಳಿಗೆ ಕಫ, ಕೆಮ್ಮು, ಶೀತ, ನೆಗಡಿಯಾಗಿ ಗೊರ ಅನ್ನೋದಕ್ಕೆ ಯಾವ ರೀತಿ ಔಷಧಿ ಹಾಕ್ಬೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಈ ರೀತಿ ಕಲ್ಲನ್ನು ತೊಳೆದಿಟ್ಕೊಂಡು ಇದ್ರ ಮೇಲೆ, ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಅರಿಶಿಣದ ಕೊಂಬು ಮತ್ತು ಮೆಣಸು. ನಾನು ಇದನ್ನು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ ನನ್ನ ವಿಡಿಯೋದಲ್ಲಿ. ಬಟ್ ಆದರೆ ಕೆಮ್ಮಿಗೆ ಅಂತಲೇ ಪರ್ಟಿಕ್ಯುಲರಾಗಿ ವಿಡಿಯೋ ಮಾಡಿ ತೋರಿಸಿಲ್ಲ, ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ ಅಷ್ಟೇ. ಸೊ ಈ ರೀತಿ ಮೆಣಸನ್ನು ನೋಡಿ ಫ್ರೆಂಡ್ಸ್, ಈ ರೀತಿ ತೇತ್ಕೋಬೇಕು, ಉಜ್ಜಿ ಈ ರೀತಿ. ಸೊ ಅದ್ರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇದೆಲ್ಲ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ನನ್ನ ಮಕ್ಳಿಗೆ ಹಾಕ್ತೀನಿ. ನನ್ನ ಮಗು ಯೋಹಿತನಿಗೆ ಕೆಮ್ಮು, ನೆಗಡಿ ಎಲ್ಲ ಆದರೆ ನಾನು ಇದನ್ನೇ ಹಾಕೋದು. ನಾನು ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಎಂಡ್ ಸ್ಕ್ರೀನಲ್ಲಿ ಅಥವಾ ಐ ಕಾರ್ಡಲ್ಲಿ ಹಾಕಿರ್ತೀನಿ. ನಾನು ಯಾಕೆ ಇಷ್ಟು ದಿನದಿಂದ ವಿಡಿಯೋ ಮಾಡಿಲ್ಲ ಅಂತಂದ್ಬಿಟ್ಟು. ಸೊ ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಈ ಔಷಧಿನ. ಬಟ್ ನಂಗೆ ಮೊದಲು ಯಾವ ರೀತಿ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನಂಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಈಗ ಅರಿಶಿಣದ ಕೊಂಬು, ಇದು ಟರ್ಮರಿಕ್ ಅರಿಶಿಣದ ಕೊಂಬು ಅಂತ ಕರಿತೀವಿ ನಾವು. ಸೊ ಇದು ಪ್ಯೂರ್ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಇದನ್ನು ಅರಿಶಿಣದ ಕೊಂಬು ನೋಡಿ ಈ ಥರ ಇದೆ, ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಸೊ ಮೆಣಸನ್ನು ಸ್ವಲ್ಪ ತೇತ್ಕೊಂಡೆ, ಈಗ ಅರಿಶಿಣದ ಕೊಂಬು 1-2 ಸುತ್ತು ತೇತ್ಕೊಂಡೆ. ಈಗ ಫೈನಲಾಗಿ ನೋಡಿ ಈ ರೀತಿ ಬೆಳ್ಳುಳ್ಳಿ, ಜಿಂಜರ್, ಪೆಪ್ಪರು, ಟರ್ಮರಿಕ್ ಸ್ಟಿಕ್ಕು ಏನಾದ್ರು ಕರಿಬಹುದು ಅದಕ್ಕೆ. ಸೊ ಇದು ಬೆಳ್ಳುಳ್ಳಿ ಒಂಚೂರು ನೋಡಿ ಹೀಗೆ ಅಂದ್ಕೊಳ್ಳೋದು, ಇದರ ರಸ ಎಲ್ಲ ಬಿಟ್ಕೋತಾ. ಇದಕ್ಕೆ ನಾವು ಯಾವುದೇ ರೀತಿ ಮೆಡಿಸಿನು ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆಯಲ್ಲೇ ಮದ್ದಿರುತ್ತೆ, ನಮ್ಗೆ ಗೊತ್ತಾಗಲ್ಲ. ಸುಮ್ಮನೆ ಕೆಲವರು ಗೊತ್ತಿದ್ರೂ ಹೇಳಲ್ಲ, ಈ ರೀತಿ ಇರುತ್ತೆ. ಸೊ ನಾನು ವಿಡಿಯೋ ಮಾಡೋ ಉದ್ದೇಶನೇ ಅದು, ಗೊತ್ತಾಗಲಿ ಎಲ್ಲರಿಗೆ ಅಂತ. ನೋಡಿ ಈ ರೀತಿ ತೆಗೆದ ನಂತರ ಈ ನಾರಿನ ಥರ ತೆಗೆದುಬಿಡಿ, ವಾಕ್ಲಿಸ್ತಾರೆ ಮಕ್ಕಳು. ಸೊ ಅದಕ್ಕೆ ಇದನ್ನು ಈ ರೀತಿ ಒಂದು ಒಳ್ಳೆ ತಗೊಂಡು ಈ ರೀತಿ ತುಂಬ್ಕೊಳ್ಳೋದು ಇದಕ್ಕೆ.
ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಇಂಟ್ಕೋಬೇಕು. ಸೊ ಈ ರೀತಿ ಔಷಧಿ ಮಾಡಿಕೊಂಡು ಹಾಕೋದು. ಇದು ಮೊದಲನೇ ಔಷಧಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಹಾಲನ್ನು ಇಂಟ್ಕೊಳ್ಳಿ. ಇಂಟ್ಕೊಂಡ್ರೆ ನಿಮಗೆ ಒಂದು ಅರ್ಧ ಒಳ್ಳೆ ಆಗೋಷ್ಟು ಇಂಟ್ಕೊಳ್ಳಿ. ಹಾಲನ್ನು ಹಿಂಡಿ ಮಕ್ಕಳಿಗೆ ಹಾಕಿ ದಿನಕ್ಕೆ 1 ಟೈಮ್ ಹಾಕಿದ್ರು ಸಾಕು. ತುಂಬ ಏನಾದ್ರು ಜಾಸ್ತಿ ಇದೆ ಅಂದರೆ 2 ಟೈಮ್ ಹಾಕಿ. 2 ಅಥವಾ ನಿಮ್ಗೆ ಆದಷ್ಟು ಬೇಗನೆ ರಿಸಲ್ಟ್ ಸಿಕ್ಕುತ್ತೆ ಅಂತ ಹೇಳ್ಬೋದು. ತುಂಬ ಪವರ್ಫುಲ್ ಔಷಧಿ ಇದು ಫ್ರೆಂಡ್ಸ್. ದಯವಿಟ್ಟು ಟ್ರೈ ಮಾಡಿ ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ. ಫ್ರೆಂಡ್ಸ್, ಈಗ ನಾನು 2ನೇ ಔಷಧಿ ಯಾವುದನ್ನು ಹಾಕಬೇಕು. ಈಗ ಮಕ್ಕಳು ಒಂಚೂರು ಸುಮಾರು ದೊಡ್ಡವರಾಗಿದ್ದಾರೆ ಅಂದರೆ ಒಂದು 6 ತಿಂಗಳು ಮೇಲ್ಪಟ್ಟಿದೆ ಅಂತಂದರೆ ಅವ್ರಿಗೆ ನೋಡಿ ಈ ರೀತಿ ವಿಳ್ಯದೆಲೆ ತೊಗೊಳ್ಳಿ. ವಿಳ್ಯದೆಲೆ ಎಲ್ಲ ಕಡೆ ಸಿಗುತ್ತೆ ಎಲೆ ಅಲ್ವಾ. ಸೊ ಇದು ಆರಾಮಾಗಿ ಸಿಗುತ್ತೆ. ವಿಳ್ಯದೆಲೆ ತೊಗೊಳ್ಳಿ. ವಿಳ್ಯದೆಲೆ ಜೊತೆಗೆ ತೊಗೊಂಡು ತೊಳೆದು ಇಟ್ಕೊಂಡಿರ್ಬೇಕು ಅದನ್ನು. ಅದ್ರ ಜೊತೆಗೆ ಒಂದು 4 ಕಡ್ಡಿ, 4 ದಳ ಅಂತ ಅಂದ್ಕೊಳ್ಳಿ, ತುಳಸಿ, ಬೆಟಲ್ ಲೀವ್ಸ್, ತುಳಸಿ ಮತ್ತು ಮೆಣಸು. ಒಂದೇ ಒಂದು ಮೆಣಸನ್ನು ಹಾಕ್ತಿದ್ದೀನಿ. ಸೊ ಮೆಣಸು ಒಂದು ಹಾಕಿದ್ರೆ ಸಾಕು, ಯಾಕಂದರೆ ಖಾರದ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಸೊ ಇಷ್ಟನ್ನು ಹಾಕಿ. ಇದು 6 ತಿಂಗಳು ಮೇಲ್ಪಟ್ಟಂಥ ಮಕ್ಕಳಿಗೆ ಇದನ್ನು ಕೊಡಬಹುದು. ನೋಡಿ ಈ ರೀತಿ ಕುಟ್ಕೊಳ್ಳಿ. ಇದು ಕುಟ್ಟೋದು ನಾವು ಇದಕ್ಕೆ ಅಂತಲೇ ಇಟ್ಕೊಂಡಿದ್ದೀವಿ. ಇದ್ರದ್ದೇ ಕಲ್ಲು ಬರುತ್ತೆ. ಸೊ ಅದು ಸ್ಟೋನ್ ಥರ ಬಿಟ್ಕೊತಾ ಇತ್ತು. ಸೊ ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡಿಲ್ಲ. ಇದಕ್ಕೆ ನೀವು ಕುಟ್ಟೋವಾಗ ಬೇಕಿದ್ರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬಹುದು. ಸೊ ನೋಡಿ ಸ್ವಲ್ಪ ಚೂರೇ ಚೂರು ಒಂದು ಪ್ಲೇಟಲ್ಲಿ ತಟ್ಟಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ಇದ್ದಿದ್ದು ಒಳ್ಳೆಯದು. ರಸ ಚೆನ್ನಾಗಿ ಸಿಗುತ್ತೆ. ಇದ್ರ ಮೇಲಾದರೆ ಸ್ವಲ್ಪ ಕಷ್ಟ. ನೋಡಿ ರಸ ಎಲ್ಲ ಬಿಟ್ಕೋತಾ ಇದೆ. ತುಂಬ ಎಫೆಕ್ಟಿವ್ ರೆಮಿಡೀಸು. ಇದ್ರ ಬೆಲೆ ನಮ್ಗೆ ಗೊತ್ತಿರಲ್ಲ ಆದರೆ. ಸೊ ನೋಡಿ ಫ್ರೆಂಡ್ಸ್, ಈಗ ಇದನ್ನು ಕುಟ್ಕೊಂಡಿದ್ದಾಯಿತು. ಈಗ ಈ ರೀತಿ ಕುಟ್ಟಿದ್ಮೇಲೆ ಅದೆಂಥ ಕೆಮ್ಮು, ಶೀತ, ಅದೆಂಥದ್ದೇ ಆಗಿರಲಿ, ನಾನು ಹೇಳೋ ಈ 3 ಮದ್ದುಗಳನ್ನ ಟ್ರೈ ಮಾಡಿ ನೋಡಿ. ಆಮೇಲೆ ನೀವೇ ಕಮೆಂಟ್ ಮಾಡ್ತೀರಾ, ಅಕ್ಕ ನಮ್ಮ ಪಾಪು ಕೆಮ್ಮಿತ್ತು, ನಮ್ಮ ಮಗು ಕೆಮ್ಮಿತ್ತು, ಹುಷಾರಾಯಿತು ಅಕ್ಕ ಅಂತ. ಸುಮ್ಮನೆ ಕಮ್ಮಿ ಇದ್ದಾಗೆ ಈ ರೀತಿ ಮನೆ ಮದ್ದು ಮಾಡ್ಕೊಂಬಿಟ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಸೊ ಇನ್ನೊಂದು ಸ್ವಲ್ಪ ಬೇಕಿದ್ರೆ ಇದಕ್ಕೆ ಇನ್ನೊಂದು ಚೂರು ನೀರು ಹಾಕಿ ಇನ್ನೂ ಈ ರೀತಿ ಕುಟ್ಟಿ ನೋಡಿ ಯಾವ ರೀತಿ ರಸ. ಸೊ ನೋಡಿ ಫ್ರೆಂಡ್ಸ್, ಇದಕ್ಕೆ ವಿಳ್ಯದೆಲೆ ರಸ ಹಾಕಿರೋದ್ರಿಂದ ಏನಂದರೆ ಮಕ್ಕಳಿಗೆ ಈ ಕೆಮ್ಮು ಜಾಸ್ತಿಯಾಗಿ ಎಳುವಾಗೋದು ಈ ರೀತಿ ಎಲ್ಲ ಆಗೋದಿಲ್ಲ. ಈ ರೆಮಿಡಿನೂ ಕೂಡ ನೀವು ಟ್ರೈ ಮಾಡಿ. ತುಂಬಾ ಒಳ್ಳೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ ಫ್ರೆಂಡ್ಸ್. ಯಾಕಂದರೆ ನನ್ನ ಮಕ್ಳಿಗೆ ನಾನು ಬಳಸೋದ್ರಿಂದ ನಾನು ನಿಮಗೆ ಈ ವಿಡಿಯೋನ ಮಾಡಿ ತೋರಿಸ್ತಿದ್ದೀನಿ. ಗ್ಲಾಸೇ ತೊಗೊಂಬಿಟ್ಟೆ ಇವಾಗ, ಯಾಕಂದರೆ ಅದರಲ್ಲಿ ಸ್ವಲ್ಪ ರಸ ತೆಗೆಯೋದು ಕಷ್ಟ ಆಗುತ್ತೆ ಅಂತ. ಈಗ ನಾನು 6 ತಿಂಗಳು ಒಳಗಿನ ಮಕ್ಳಿಗೆ ಕೆಮ್ಮಾದರೆ ಏನು ಮಾಡಬೇಕು ಅಂತ ತೋರಿಸ್ದೆ. ಮತ್ತು 6 ತಿಂಗಳು ಮೇಲ್ಪಟ್ಟಂಥ ಮಕ್ಳಿಗೆ ಕೆಮ್ಮಾದರೆ ಯಾವ ರೀತಿ ಔಷಧಿ ಹಾಕ್ಬೋದು ಅಂತ ತೋರಿಸ್ದೆ. ಈಗ 6 ತಿಂಗಳು ಮೇಲ್ಪಟ್ಟಂಥ ಮಕ್ಕಳಿಗೆ ವಿಳ್ಯದೆಲೆ ರಸ ಎಲ್ಲ ಹಾಕಿ ತೋರಿಸಿದ್ನಲ್ಲ, ಅದನ್ನು ಕೂಡ ಬೇಕಿದ್ರೆ ನೀವು ದಿನಕ್ಕೆ 1 ಅಥವಾ 2 ಸಲ ಕೊಡ್ಬೋದು. ಅಂದರೆ ಬೆಳಗ್ಗೆ ಸಂಜೆ. ಅಂದರೆ ಇದನ್ನು 1-2 ಡೇಸ್ ಟ್ರೈ ಮಾಡಿ, ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಮತ್ತು 6 ತಿಂಗಳು ಒಳಗಿನ ಮಕ್ಕಳು ಕೊಟ್ವಲ್ಲ, ಆ ರೆಮಿಡಿನೂ ಕೂಡ ಬೇಕಾದರೆ ಯೂಸ್ ಮಾಡ್ಬೋದು. ಈಗ 1 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮಾದರೆ ಯಾವ ರೀತಿ ಔಷಧಿ ಹಾಕ್ಬೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ ಮತ್ತು ರಿಸಲ್ಟು ಕೂಡ ಚೆನ್ನಾಗಿ ಸಿಗುತ್ತೆ. ಒಂದು ವಿಳ್ಯದೆಲೆ, ಬೆಟಲ್ ಲೀವ್, ಇದು ಕ್ಲೀನಾಗಿ ತೊಳೆದಿರಬೇಕು. ತೊಳೆದು ಸ್ವಲ್ಪ ಆರಿಸಿ ಒಣಗಿಸಿ ಇಟ್ಕೊಳ್ಳಿ. ನಂತರ ನೋಡಿ ಫ್ರೆಂಡ್ಸ್, ಇದು ತುಂಬೆ ಸೊಪ್ಪು ಅಂತ ಕರೀತಾರೆ. ಇದಿದ್ದರೆ ಹಾಕಿ, ತುಂಬೆ ಸೊಪ್ಪಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ರೀತಿ ತುಂಬೆ ಸೊಪ್ಪು, ಕಫ ಗಿಫ ಏನಿದ್ರು ಫ್ರೆಂಡ್ಸ್ ಇದನ್ನು ಹಾಕೋದ್ರಿಂದ ನೀವು ಎಲ್ಲ ವಾಮಿಟು ಅಥವಾ ಮೋಷನಲ್ಲಿ ಬಂದ್ಬಿಡುತ್ತೆ ಮಕ್ಕಳಿಗೆ. ಸುಮ್ಮನೆ ಆಸ್ಪತ್ರೆಗೆ ಹೋಗಿ ಅವ್ರಿಗೆ ಚುಚ್ಚಿಸಿ ನೋವು ಪಡಿಸೋದಕ್ಕಿಂತ ನೋಡಿ, ಇದು ತುಳಸಿ. ಸೊ ತುಳಸಿನೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳು ಗೊತ್ತಲ್ಲ ಕೆಮ್ಮಿಗೆಲ್ಲ.
ಮೇಯ್ನು ಈ ದೊಡ್ಡ ಪತ್ರೆ. ನಿಮ್ಗೆ ಯಾವ್ದಾದ್ರು ಸಿಕ್ಕಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ. ತುಳಸಿ ಅಂತೂ ಸಿಕ್ಕೇ ಸಿಗುತ್ತೆ, ವಿಳೆದೆಲ್ಲ ಸಿಕ್ಕೇ ಸಿಗುತ್ತೆ. ಇದು ದೊಡ್ಡ ಪತ್ರೆ ಗೊತ್ತಲ್ಲ ನಿಮಗೆ, ನೋಡಿ ಈ ರೀತಿ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಗೊತ್ತಾಗ್ತಿದೆ ಅಲ್ವಾ, ಇದು ದೊಡ್ಡ ಪತ್ರೆ. ಸೊ ತುಂಬೆ ಸೊಪ್ಪು, ದೊಡ್ಡ ಪತ್ರೆ ಇಷ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ನೋಡಿ ಬೆಳ್ಳುಳ್ಳಿ ಒಂದು ಹಾಕ್ಬೇಡಿ, ಒಂದು ಅರ್ಧ ಇಲ್ಕು ಅಷ್ಟೇ. ಸೊ ಇದನ್ನು ಹಾಕಿ, ಮತ್ತು ಒಂದೇ ಒಂದು ಮೆಣಸು, ಬೇಕಿದ್ರೆ ನೀವೆರಡು ಕೂಡ ಹಾಕ್ಬೋದು. ನಾನು ಒಂದೇ ಒಂದು ಹಾಕಿದ್ದೀನಿ. ಈಗ ಇದನ್ನೇನು ಮಾಡಬೇಕಂದ್ರೆ ಚೆನ್ನಾಗಿ ಕುಟ್ಕೋಬೇಕು. ದೊಡ್ಡ ಪಾತ್ರೆ ಹಾಕಿರೋದ್ರಿಂದ ರಸ ಚೆನ್ನಾಗಿ ಬಿಡುತ್ತೆ. ನೀವು ಇದಕ್ಕೆ ಸ್ವಲ್ಪ ನೀರನ್ನು, ಸೊ ನೋಡಿ ಫ್ರೆಂಡ್ಸ್, ಸ್ವಲ್ಪ ಡ್ರಿಂಕಿಂಗ್ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ನೀರನ್ನು ಆ್ಯಡ್ ಮಾಡಿ. ಕೆಮ್ಮಿದಾಗ ಆದಷ್ಟು ಮಕ್ಕಳಿಗೆ ತಣ್ಣೀರನ್ನು ಕೊಡಬೇಡಿ. ಕೆಮ್ಮು ನೆಗಡಿ ಇದ್ದಾಗ ಬಿಸಿ ನೀರನ್ನೇ ಕೊಡಿ. ನೋಡಿ ಯಾವ ರೀತಿ ಪೇಸ್ಟ್ ಆಗಿದೆ ಅಂತ. ಹಿತ್ತಲು ಗಿಡ ಮದ್ದಲ್ಲ ಅಂತ ಹೇಳ್ತಾರೆ, ನಮಗೆ ಗೊತ್ತೇ ಇರಲ್ಲ ನಮ್ಮ ಮನೆಯಲ್ಲಿ ಯಾವ ರೀತಿ ಶಕ್ತಿ ಇರುತ್ತೆ ನಮ್ಮ ಗಿಡಮೂಲಿಕೆಗಳಲ್ಲಿ ಅಂತ ನಮ್ಗೆ ಗೊತ್ತಿರಲ್ಲ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದು ನಾನು ಒಳ್ಳೆಗೆ ಹಾಕ್ತಿದ್ದೀನಿ. ಯಾಕೆ ಅಂದರೆ ನಿಮಗೆ ತೋರ್ಸೋಕ್ಕೆ ಕ್ಲೀನಾಗಿ ಕಾಣುತ್ತೆ ಅಂತ. ಗ್ಲಾಸಿಗೆ ಹಾಕಿದ್ರೆ ಕಾಣಿಸಲ್ಲ. ಇದನ್ನು ನನ್ನ ಮಗನಿಗೆ ಕೊಡ್ತೀನಿ ನೋಡಿ. ಅವನಿಗೆ ಸ್ವಲ್ಪ, ಚಿನ್ಮಯನಿಗೆ ಗೊತ್ತಲ್ಲ ನಿಮಗೆ, ನಾನು ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ಅವನಿಗೆ ಸ್ವಲ್ಪ ಕೆಮ್ಮಿಂದು ತೊಂದರೆ ಎಲ್ಲ ಇದೆ ಅಂತ. ಅಂದರೆ ಸ್ವಲ್ಪ ಶೀತದ ಮೈ ಒಂದು. ಸೊ ಅದಕ್ಕೆ ಅವ್ನು ನಿಮೋನಿಯಾಗೆ ಬಹಳ ಸತಿ ಅಡ್ಮಿಟ್ ಮಾಡಿ ಸಾಕಾಗೋಗಿತ್ತು ನಮಗೆ. ಸೊ ನೋಡಿ, ಇದು 3ನೇ ರೆಮಿಡಿ. ಸೊ ಇದಕ್ಕೆ ಫೈನಲಾಗಿ ಏನು ಹಾಕಬೇಕು ಅಂತ ಹೇಳ್ತೀನಿ ನಿಮಗೆ. ಫೈನಲಾಗಿ ಒಂಚೂರು ಹನಿ, ಜೇನುತುಪ್ಪ. ಸೊ ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡಬೇಕು ಇದನ್ನು ಚೆನ್ನಾಗಿ. ಬೆಳ್ಳನ್ನೇ ಮಾಡಿ, ಏನಾಗಲ್ಲ. ಸೊ ಚೆಲ್ಬಿಡುತ್ತೆ ಅಂತ ಸ್ಪೂನಲ್ಲಿ ಮಾಡೋಕ್ಕೋದ್ರೆ. ಸೊ ನೋಡಿ ಫ್ರೆಂಡ್ಸ್, ಮಿಕ್ಸ್ ಆಯ್ತಿದು. ಸೊ ನೋಡಿ ಫ್ರೆಂಡ್ಸ್, ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿದೆ. ಇದೆಲ್ಲ ನಾವು ಮನೇಲೇ ಮಾಡ್ಕೋಬಹುದಾದಂಥ ರೆಮಿಡೀಸು. ಒಂದು ರೀತಿ ಅಮೃತದ ರೀತಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ, ಸೈಡ್ ಎಫೆಕ್ಟ್ ಅಷ್ಟು ಆಗೋದಿಲ್ಲ. ನಾನು ನನ್ನ ಮಕ್ಕಳಿಗೆ ಹಾಕೋದ್ರಿಂದ. ಇದನ್ನು ಚಿನ್ಮಯನಿಗೆ ಕುಡಿಸಿ ತೋರಿಸ್ತೀನಿ ನಿಮಗೆ. ಸೊ ನಾನು ಇದನ್ನು ನೋಡಿ ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಸೊ ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಬೆರಳಲ್ಲಿ ಮಿಕ್ಸ್ ಮಾಡ್ತೀನಿ, ಕೈ ಅಂದರೆ ನಾವೇನೋ ಅಂದ್ಕೊತೀವಿ. ಸೊ ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಇಲ್ಲ ಜೇನುತುಪ್ಪ ಎಲ್ಲ ನೋಡಿ ಹಾಗೆ ಉಳ್ಕೊಳ್ಳುತ್ತೆ. ಸೊ ನೋಡಿ, ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡಬೇಕು. ಸೊ ಈಗ ಚಿನ್ಮಯನಿಗೆ ಇದನ್ನು ಕುಡಿಸ್ತೀನಿ, ತೋರಿಸ್ತೀನಿ ರೀ ನಿಮಗೆ. ಚಿನ್ನಿಪುಟ್ಟ, ನಿಂಗೆ ಕೆಮ್ಮಿದೆಯಲ್ಲ ನೋಡಿ, ನಾನು ಔಷಧಿ ಮಾಡಿದ್ದೀನಿ ನಿನಗೆ. ಇದನ್ನು ಕುಡಿಬೇಕು. ಕುಡಿ. ಸ್ವಲ್ಪ ಕಸರೆ ಆಯಿತಾ? ಕಸರೆ ಇದೆಯಾ, ಸ್ವೀಟ್ ಇದೆಯಾ? ಸ್ವೀಟ್ ಇದೆ, ಪರವಾಗಿಲ್ಲ ಅಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ನೀರು ಕುಡಿ. ನಿಂಗೆ ಇಲ್ಲಿ ಸ್ವಲ್ಪ ಕಫ ಥರ ಮೂಗೆಲ್ಲ ಕಟ್ಟಿದೆಯಲ್ಲ ಸರಿ ಅಂತ. ಈ ರೀತಿ ತೋರಿಸಿದಂತಹ ಮನೆಮದ್ದುಗಳು, ಇವುಗಳನ್ನು ಬಳಸೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಸಾಮಾನ್ಯವಾಗಿ ಆಗಲ್ಲ. ಯಾವ ರೀತಿ ನಾವು ಈಗ ಆಹಾರದಲ್ಲಿ ಅರಿಶಿನ, ಮೆಣಸು, ಬೆಳ್ಳುಳ್ಳಿ ಇದೆಲ್ಲ ಯೂಸ್ ಮಾಡ್ತೀವಿ, ಎಲೆ, ಇದೆಲ್ಲ ನಮಗೆ ನ್ಯಾಚುರಲ್ ಆಗಿ ಸಿಗುವಂಥ ಒಂದು ರೀತಿ ನಮಗೆ ಪ್ರಕೃತಿ ನಮಗೆ ನೀಡಿರುವಂಥ ವರ. ನಮಗೆ ಇದ್ರ ಬೆಲೆ, ಇದರ ವ್ಯಾಲ್ಯೂ ನಮಗೆ ಗೊತ್ತೇ ಇರಲ್ಲ. ಸೊ ನಾವು ಇದನ್ನು ಬಳಸ್ಕೋಬೇಕು. ಭಾರತೀಯರಾಗಿ ನಮಗೆ ನಮ್ಮ ಆಯುರ್ವೇದದಲ್ಲಿ ನಮಗೆ ಎಂಥ ಮನೆಮದ್ದು ಕೊಟ್ಟಿರ್ತಾರೆ ದೇವರು. ನಮ್ಮ ಮಸಾಲ ಪದಾರ್ಥಗಳು ಇದೆಲ್ಲ ಸುಮ್ಮನೆ ಹೇಳೋದಿಲ್ಲ, ತುಂಬಾ ಪವರ್ಫುಲ್ಲಾಗಿರುತ್ತೆ. ಈಗ ಕೆಮ್ಮು, ನ್ಯೂಮೋನಿಯಾವರೆಗೂ ಹೋಗಿ ಇವಾಗೆಲ್ಲ ನೋಡಿ ನ್ಯೂಮೋನಿಯಾ. ಈಗ ಮಕ್ಕಳಿಗೆ ಒಂಚೂರು ಏನಾದ್ರು ತಿನ್ಬಿಡ್ತು ಅಂದರೆ ಪಾಪ ಅವ್ರಿಗೆ, ಇವಾಗ ಚಿನ್ಮಯಿ ಎಕ್ಸಾಂಪಲ್, ಒಂಚೂರು ಏನಾದ್ರು ಲೈಟಾಗಿ ಆಯಿಲಿ ಫುಡ್ ಏನಾದ್ರು ತಿಂದರೆ ಅವನಿಗೆ ಇಮಿಡಿಯೇಟಾಗಿ ಕೆಮ್ಮು ಆ ರೀತಿ ಸ್ಟಾರ್ಟ್ ಆಗಿಬಿಡ್ತಿತ್ತು. ಅವ್ರಿಗೆ ಇಂಜೆಕ್ಷನ್ಸು, ಈ ಇಂಗ್ಲೀಷ್ ಮೆಡಿಸಿನ್ಸು, ಆದಷ್ಟು ಈ ಮೆಡಿಸಿನ್ಸ್ ಕೊಟ್ಟಷ್ಟು ಬಾಡಿ ವೀಕ್ ಆಗುತ್ತೆ, ಹ್ಯುಮಿನಿಟಿ ಪವರ್ನ ಕಳ್ಕೊಳ್ಳುತ್ತೆ
ಮಕ್ಕಳು ಇದನ್ನು ಫೇಸ್ ಮಾಡೋ ಏನಾದರೂ ಬಂದರೆ ಫೇಸ್ ಮಾಡೋ ಕೆಪಾಸಿಟಿನೇ ಕಳ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಏನಂದರೆ ಮಕ್ಕಳು ಏನಾದರೂ ಹುಷಾರು ತಪ್ಪಿದ್ರೆ ಫೇಸ್ ಮಾಡೋ ಅಂಥ ಶಕ್ತಿನೇ ಕಳ್ಕೊಂಡ್ಬಿಡ್ತಾರೆ. ಸೊ ನಾವೇ ನಮ್ಮ ಮಕ್ಕಳನ್ನ ವೀಕ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಹಾಗೆ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಈಗ ಮಕ್ಕಳಿಗೆ ಲೈಟಾಗಿ ಕೆಮ್ಮು ಬಂತು, ನೆಗಡಿ ಬಂತು ಅಂದರೆ ಈ ಮದ್ದನ್ನು ಹಾಕಿ ನೋಡಿ. ಯಾವುದೇ ರೀತಿ ಈಗ ನಾನು ನನ್ನ ಮಕ್ಳಿಗೆ ಹಾಕಿ ತೋರಿಸ್ತಿಲ್ವ ನಿಮಗೆ? ಎಲ್ಲರೂ ಮನುಷ್ಯರೇ, ಅಂದರೆ ಒಬ್ಬರು ಇದ್ದಂಗೆ ಇನ್ನೊಬ್ಬರು ಇರೋದಿಲ್ಲ. ತುಂಬ ಸೂಕ್ಷ್ಮ ಸ್ವಭಾವದವರು. ಇವಾಗ ಏನಾದ್ರು ಅಲರ್ಜೀಸು ಆ ರೀತಿ ಇದ್ದವ್ರಿಗೆ ನೋಡ್ಕೊಂಡು ಹಾಕಿ ಅಂತ ಹೇಳ್ತೀನಿ. ಅಂದರೆ ಸಾಮಾನ್ಯವಾಗಿ ಇದು ಸೈಡ್ ಎಫೆಕ್ಟ್ ಆಗಲ್ಲ. ಇವಾಗ ನೋಡಿ, ನಾನು ಚಿನ್ಮಯ್ಗೂ ಕೂಡ ಕುಡಿಸಿನೇ ತೋರಿಸ್ಬಿಟ್ಟೆ. ನೋಡಿ ನಾನು ಮಾಡಿದ್ದೀನಿ, ಈ ರೀತಿ ಮಾಡ್ಬೋದು, ಟ್ರೈ ಮಾಡ್ಬೋದು, ಆ ರೀತಿ ಹೇಳೋಕ್ಕೆ ಹೋಗಿಲ್ಲ. ನಾನು ನನ್ನ ಮಕ್ಳಿಗೆ ಹಾಕಿ ತೋರಿಸಿದ್ದೀನಿ ನಿಮಗೆ. ಸೊ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ ಅಂತಲೇ ಹೇಳ್ತೀನಿ. ನನ್ನ ಮಕ್ಳಿಗಂತೂ ಸಿಕ್ಕಿದೆ. ಸೊ ನಿಮಗೂ ಹೆಲ್ಪ್ಫುಲ್ ಆಗಲಿ, ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ತೋರಿಸಿರೋದು. ಯಾಕಂದರೆ ಒಂದು ಕಡೆ ದುಡ್ಡಿನ ಮುಖ ನೋಡದೆ ಹಾಸ್ಪಿಟಲ್ಗೆ ತೋರಿಸ್ತೀವಿ. ಇವಾಗ ಸಾಮಾನ್ಯ ವರ್ಗದವರು, ಮಿಡಲ್ ಕ್ಲಾಸ್ ಜನ, ಬಡವರಿಗೆ ಅಂತೂ ಇದ್ದಿದ್ದು ತುಂಬ ತೊಂದರೆ ಆಗುತ್ತೆ ಮನೇಲಿರೋ. ಸೊ ಇವಾಗ ಪೂರ್ ಪೀಪಲ್ ಅಂದರೆ ಬಡವ್ರಿಗಾದ್ರೆ ತುಂಬಾ ಕಷ್ಟ. ನಮಗೆ ಈ ರೀತಿ ಆಗಿಬಿಟ್ರೆ, ಈಗ ಮಿಡಲ್ ಕ್ಲಾಸ್ ಜನ ಈ ರೀತಿ ಆಗಿಬಿಟ್ರೆ ಹೆಂಗೋ ಸಾಲನೋ ಮಾಡಿ ಹೆಂಗೋ ತೋರಿಸ್ತೀವಿ, ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಆಗೋ ರೇಜ್ವರೆಗೂ. ಅಂದರೆ ನೋಡ್ಕೋಬೇಕು, ಮಕ್ಕಳಿಗೆ ಸ್ವಲ್ಪ ಆದಷ್ಟು ಕೇರ್ ಮಾಡಬೇಕು. ಸೊ ಅದಕ್ಕೆ ನಾನು ಮಕ್ಕಳ ರಿಲೇಟೆಡ್ ವೀಡಿಯೋಸು ಜಾಸ್ತಿ ಮಾಡ್ತಿದ್ದೀನಿ. ಸೊ ಮನೇಲಿ ಮಕ್ಕಳು ಚೆನ್ನಾಗಿರಬೇಕು, ಮೇಯ್ನ್ ಹೆಣ್ಮಕ್ಳು ಕೂಡ ಚೆನ್ನಾಗಿರಬೇಕು. ಯಾಕಂದರೆ ಮನೇಲಿ ಗೃಹಿಣಿಯರು ಹೆಣ್ಮಕ್ಳು ನಗ್ನಗ್ತಾ ಖುಷಿಯಾಗಿ ಆರೋಗ್ಯವಾಗಿ ಅವ್ರು ಚೆನ್ನಾಗಿದ್ದರೆ ಅವರು ಎಲ್ಲರನ್ನೂ ಖುಷಿಯಾಗಿ ನೋಡ್ಕೋಬಹುದು. ಮನೆ ಅನ್ನೋದೇ ಒಂದು ನೆಮ್ಮದಿಯ ಸ್ಥಳ ಪ್ರತಿಯೊಬ್ಬರಿಗೂ. ಸೊ ಅದಕ್ಕೋಸ್ಕರ ನಾನು ಹೆಣ್ಮಕ್ಳಿಗೆ ಮತ್ತು ಮಕ್ಕಳು ರಿಲೇಟೆಡ್ ವೀಡಿಯೋಸೇ ನಾನು ಹೆಚ್ಚಾಗಿ ಮಾಡೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಮನೆ ಮದ್ದುಗಳನ್ನು ಬಳಸಿ ಮಕ್ಕಳಿಗೆ ನಾವು ಮನೆಯಲ್ಲೇ ಹುಷಾರು ಮಾಡ್ಕೋಬಹುದು ಅಂತ. ಐ ಹೋಪ್ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಏನಾದ್ರು ಡೌಟ್ಸ್ ಇದೆ ಕಮೆಂಟ್ಸ್ ಮಾಡಿ, ರಿಪ್ಲೈ ಮಾಡ್ತೀನಿ. ಸೊ ನೀವು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಥ್ಯಾಂಕ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇದು ಹೇಳೋದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್. ಥ್ಯಾಂಕ್ ಯು ಸೋ ಮಚ್.